ನನ್ನ ಕುಲ ಕನ್ನಡ ಕುಲ ನನ್ನ ಗೋತ್ರ ಬಸವ ಗೋತ್ರ ನನ್ನ ಸೂತ್ರ ಸಮನ್ವಯ ಸೂತ್ರ ನನ್ನ ಯಾಗ ಸೇವಾ ಯಾಗ ನನ್ನ ಯೋಗ ಕಾಯಕ ಯೋಗ ನನ್ನ ಬಾವುಟ ಪ್ರೇಮ ಬಾವುಟ ನನ್ನ ಪಕ್ಷ ಭಕ್ತಿ ಪಕ್ಷ ನನ್ನ ವೇದಿಕೆ ವಿವೇಕ ವೇದಿಕೆ ನನ್ನ ಜೈಕಾರ ಮಾನವತೆಯ ಜೈಕಾರ ನನ್ನ ಈಶ್ವರ ಸ್ವತಂತ್ರ ಧೀರ ಸಿದ್ದೇಶ್ವರ ಇಂದು ನನ್ನ ಜೈಕಾರ ಬಿ ಆರ್ ದರೂರ್ ಸಾಹೇಬರಿಗೆ ಜೈಕಾರ ಬಿ ಆರ್ ದರೂರ್ ಸಾಹೇಬರಿಗೆ ಜೈಕಾರ ಇಂದಿನ ಅಪರೂಪದ ಬಿ ಆರ್ ದರೂರ್ ಸಾಹೇಬರ ಜಯಂತ್ಯುತ್ಸವ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಬಿ ಆರ್ ದರೂರ್ ಶಿಕ್ಷಕ ಕಲ್ಯಾಣ ಯೋಜನೆಯ ಪ್ರಾರಂಭೋತ್ಸವದ ಸಭಾಪತಿ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ವಿನಯರಾಜ ಕನಸುಗಾರ ಶ್ರೀ ಗಿರೀಶ್ ದರೂರ್ ಅವರಲ್ಲಿ ಬಹುಶಃ ಇಂದು ಈ ವೇದಿಕೆಯ ಮೇಲೆ ನಮಗೆಲ್ಲ ಒಂದು ಮಾದರಿ ಪಾಠವನ್ನು ಹೇಳಿರುವಂತಹ ಬಿ ಆರ್ ದರೂರ್ ಸಾಹೇಬರ ಆ ಜನಪ್ರಿಯತೆಯ ವಾರಸುದಾರರು ಇಂದು ಯಾರು ಅಂತಂದ್ರೆ ಜಾತ್ಯತೀತವಾಗಿರತಕ್ಕಂತಹ ಅತ್ಯಂತ ಜನಪ್ರಿಯವಾಗಿರತಕ್ಕಂಥ ಹಾರುಗೇರಿಯ ತ್ಯಾಗದ ಗೊಮ್ಮಟ ಜಿನ್ನಪ್ಪ ಅಸ್ಕಿಯವರಿಗೆ ನಾನು ಹಣೆಮಣಿದು ಸಿರಿಸೇಲನ ಉಮರಾಣಿ ಅವರಲ್ಲಿ ನನ್ನ ವಿದ್ಯಾಗುರುಗಳಾಗಿರುವಂಥ ಬಿ ಬಿ ಮುಗುಳಿಯಾಳ್ ಸರ್ ಅವರಲ್ಲಿ ಆರ್ ಎಚ್ ಸೈಯದ್ ಅವರಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವುದು ಒಂದು ಕಪ್ಪು ಕಲೆ ಉಳಿಯದಂತೆ ಯಾವತ್ತೂ ಕೂಡ ಸ್ವಚ್ಛವಾಗಿ ಇಡುವ ಹಾಗೆ ಬಿ ಆರ್ ದರೂರ್ ಸಾಹೇಬರ ಸಂಕಲ್ಪವನ್ನು ಈಡೇರಿಸುತ್ತಿರುವಂತಹ ಈ ನಾಡಿನ ಅದ್ಭುತ ವಿದ್ವಾಂಸರಾಗಿರುವಂಥ ಈ ಶಿಕ್ಷಣ ಸಂಸ್ಥೆಯಲ್ಲಿರುವಂಥ ಎಲ್ಲವನ್ನ ಹಸನ ಮಾಡುವಂಥ ತಿಳಿಗೊಳ ಅಮೃತದ ತಿಳಿಗೊಳ ಡಾಕ್ಟರ್ ವಿ ಎಸ್ ಮಾಳೆಯವರ ಪಾದಕಮಲಗಳಿಗೂ ನಮಸ್ಕಾರವನ್ನು ಸಮರ್ಪಣೆ ಮಾಡಿ ಇವತ್ತು ಪ್ರಶಸ್ತಿಯನ್ನು ನನ್ನೊಂದಿಗೆ ಸ್ವೀಕಾರ ಮಾಡಿರುವಂಥ ಶ್ರೀಮತಿ ಜಯಶ್ರೀ ಗದಗ ಅವರಲ್ಲಿ ಎಲ್ಲ ಗುರುಗಳಲ್ಲಿ ಅಕ್ಷರ ಮಿತ್ರರಲ್ಲಿ ಗುರುಮಾತೆಯರಲ್ಲಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನಿಮ್ಮೆಲ್ಲರಿಗೂ ಅನಂತ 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 ಶರಣಾರ್ಥಿಗಳು ಬಹುಶಃ ಈ ಕಾರ್ಯಕ್ರಮದೊಳಗೆ ನನಗೆ ಭಾಳ ರೋಮಾಂಚನ ಆಗ್ತಾ ಇದೆ ಯಾಕೆ ಅಂತಂದರೆ ಬಿ ಆರ್ ದರೂರ್ ಸಾಹೇಬರ ಹೆಸರಿನಲ್ಲಿ ಕೊಡಮಾಡತಕ್ಕಂಥ ಈ ಪ್ರಶಸ್ತಿಯ ಈ ಕಾರ್ಯಕ್ರಮ ಈ ಸಮಾರಂಭ ಹೇಗೆ ಅನ್ನಿಸ್ತಾ ಇದೆ ಅಂತಂದರೆ ಇದು ತ್ಯಾಗದ ಸಂಗಮವಾಗಿದೆ ಜೀವದ ಸಂಗಮವಾಗಿದೆ ಸ್ನೇಹದ ಸಂಗಮವಾಗಿದೆ ಬಹಳ ಜೀವ ಸಂಗಮ ಸ್ವರ ಸಂಗಮ ಸ್ನೇಹ ಸಂಗಮ ಭಾವ ಸಂಗಮ ತ್ಯಾಗ ಸಂಗಮ ಸೇವಾ ಸಂಗಮ ನಿರ್ಮಲ ಸಂಗಮ ಎಲ್ಲಕ್ಕಿಂತ ಹೆಚ್ಚಾಗಿ ಬಿ ಆರ್ ದರೂರ್ ಸಾಹೇಬರ ಮೌಲ್ಯಗಳ ಅಪೂರ್ವ ಸಂಗಮವೇ ಇಂದಿನ ಈ ಕಾರ್ಯಕ್ರಮ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೆ ಭಾಳ ವಿಶೇಷ ಒಂದು ಎರಡನೇದು ನಾನು ಅತ್ಯಂತ ಪ್ರೀತಿ ಮತ್ತು ಭಕ್ತಿಯಿಂದ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೇನೆ ಯಾಕೆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿಯೂ ಕೆಲವು ಸಂದರ್ಭಗಳಲ್ಲಿ ಮನಸ್ಸು ಹೊಯ್ದಾಟ ಆಗ್ತಾ ಇರ್ತದೆ ಬಹಳ ಪ್ರೀತಿ ಮತ್ತು ಭಕ್ತಿಯಿಂದ ಯಾಕೆ ಸ್ವೀಕಾರ ಮಾಡಿದ್ದೇನೆ ಅಂತಂದರೆ ನಾನು ಕೂಡ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಕಲ್ಲರಳಿ ಹೂವಾಗಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ಈ ವಿದ್ಯಾರ್ಥಿಯ ಸತತವಾಗಿ ಒಂದು ಸನಿಹದೊಳಗೆ ಈ ಶಿಕ್ಷಣ ಸಂಸ್ಥೆಯ ಸಾಮೀಪ್ಯದೊಳಗೆ ಸಾನ್ನಿಧ್ಯದೊಳಗೆ ಹಾಗೆ ಬೆಳೀತಾ ಬೆಳೀತಾ ಇವತ್ತು ಈ ಪ್ರಶಸ್ತಿಯನ್ನು ತೆಗೆದುಕೊಳ್ತಕ್ಕಂಥ ಭಾಗ್ಯ ನನಗೆ ಬಂದಿದೆ ಬಹುಶಃ ನಾನು ಅಂದ್ಕೊಂಡಿದ್ದೇನು ಅಂತಂದ್ರೆ ಎಲ್ಲ ಪ್ರಶಸ್ತಿಗಳು ಸಾಮಾನ್ಯವಾಗಿ ಅರ್ಜಿ ಹಾಕಬೇಕು ಕೇಳಬೇಕು ಕೈಯೊಡ್ಡಬೇಕು ಕೇಳಿ ಕೈಯೊಡ್ಡಿ ಪಡೆಯತಕ್ಕಂಥ ಪ್ರಶಸ್ತಿಗಳು ನಾನು ಅಂದುಕೊಂಡಂತೆ ಅವು ಭಿಕ್ಷೆಯನ್ನು ಪಡೆಯುವ ಪ್ರಶಸ್ತಿಗಳಾಗ್ತವೆ ಯಾವುದೇ ಅರ್ಜಿ ಹಾಕದೆ ನಮ್ಮನ್ನು ಗುರುತಿಸಿ ಗುರುತರ ಜವಾಬ್ದಾರಿಯನ್ನು ನೀಡಿ ಬಿ ಆರ್ ದರೂರ್ ಸಾಹೇಬರ ಮೌಲ್ಯಗಳ ರಕ್ಷಣೆಯ ಒಂದು ಶ್ರೀರಕ್ಷೆಯನ್ನು ನೀಡ್ತಕ್ಕಂಥ ಅವೆಲ್ಲವೂ ಕೂಡ ಅವೆಲ್ಲ ಬೇರೆ ಬೇರೆ ಭಿಕ್ಷೆ ಪ್ರಶಸ್ತಿಗಳು ಇದು ನಮಗೆ ನಮ್ಮನ್ನು ಸರಿದಾರಿಗೆ ಒಯ್ಯುವಂಥ ದೀಕ್ಷೆ ನೀಡಿದ ಪ್ರಶಸ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ ನಮಗೊಂದು ದೀಕ್ಷೆ ಇದು ಜಯಶ್ರೀ ಗದಗ ಅವರು ಬಹುಶಃ ಅವ್ರ ಜವಾಬ್ದಾರಿಯನ್ನು ಹೇಗಿರ್ತದೆ ದೀಕ್ಷೆಯನ್ನು ನೀಡಿದ್ದಾರೆ ಆ ದೀಕ್ಷೆಯನ್ನು ತೆಗೆದುಕೊಂಡ ನಂತರ ನಾವು ನಮ್ಮ ಬದುಕಿನ ವೃತ್ತಿ ಬದುಕಿನಲ್ಲಿ ಹೇಗೆ ಸಾಕಬೇಕು ಅನ್ನೋದ್ರ ಬಗ್ಗೆ ಬಹುಶಃ ನನಗೆ ಭಾಳ ಬೇರೆ ಬೇರೆ ಪ್ರಶಸ್ತಿಗಳಿರ್ತಾವ ಏನು ಮಾಡ್ತಾರ ಅಂತಂದ್ರೆ ಭಾಳ ವೈಭವಪೂರಿತವಾಗಿ ಸನ್ಮಾನ ಸತ್ಕಾರ ಎಲ್ಲ ಮಾಡ್ತಾರ ಅವೆಲ್ಲ ಭಾಳ ನಾನು ಅಭಿಮಾನದಿಂದ ಮತ್ತು ಅತ್ಯಂತ ಹೃದಯದಿಂದ ಹೇಳ್ತಾ ಇದ್ದೇನೆ ಆ ಎಲ್ಲ ಪ್ರಶಸ್ತಿಗಳು ಕರುಳ ಸಿಂಗಾರದ ಕೊರಳು
ಕೊರಳು ಕೊರಳು ಸಿಂಗಾರದ ಪ್ರಶಸ್ತಿಗಳು ಇದು ಕರುಳು ಕರುಣೆಯ ಪ್ರಶಸ್ತಿಯನ್ನು ನಾನು ತೆಗೆದುಕೊಂಡಿರುವಂತಹ ಹೆಮ್ಮೆ ಅಭಿಮಾನ ನಮಗಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಹಳ ನಾನು ಅತ್ಯಂತ ಚಿಕ್ಕವನಾಗಿರುವಂತಹ ಸಂದರ್ಭದಲ್ಲಿ ಬಿಆರ್ದ ದರೂರ್ ಸಾಹೇಬರ ಮನೆ ಹತ್ರನ ಹಾದು ಹೋಗಬೇಕು ನಾನು ದಿನನಿತ್ಯ ಅವರನ್ನು ನೋಡುವುದೇ ಒಂದು ದೊಡ್ಡ ಭಾಗ್ಯ ಏನು ಅಂತಂದರೆ ಚನ್ನವರ ಸುವೇಂದ್ರ ಅಜ್ಜ ಲೀಲಾ ಪುರುಷ ದೇವರಕೊಂಡ ಅಜ್ಜ ಈ ಅನೇಕ ಲೀಲೆಗಳನ್ನು ಮಾಡಿರುವಂಥ ಹಾರುಗೇರಿಯೊಳಗೆ ಬೆಳಗಿರ್ತಕ್ಕಂಥ ಪವಾಡ ಪುರುಷ ಹಾರುಗೇರಿಯ ಪವಾಡ ಪುರುಷ ಚನ್ನವರ ಸುವೇಂದ್ರ ಅಜ್ಜ ಆ ಚನ್ನವರ ಸುವೇಂದ್ರ ಅಜ್ಜನ ಒಂದು ಅದ್ಭುತವಾದಂಥ ಆಶೀರ್ವಾದವನ್ನು ಪಡೆದುಕೊಂಡಿರ್ತಕ್ಕಂಥ ಬಿ ಆರ್ ದರೂರ್ ಸಾಹೇಬರು ಹಾರುಗೇರಿಯ ಶ್ವೇತಾಗ್ನಿ ಪುರುಷ ಅದನ್ನು ಬಹುಶಃ ಅದರ ಅರ್ಥವನ್ನು ನಾನು ಬಿಡಿಸಿ ಹೇಳೋದಿಲ್ಲ ಅಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ವಾತಾವರಣವನ್ನು ಅಮೃತ ಬಳ್ಳಿಗಳನ್ನು ಅಮೃತ ವೃಕ್ಷಗಳನ್ನು ಇಲ್ಲಿ ತಂದು ನೆಟ್ಟಿದ್ರು ಯಾಕೆ ಅಮೃತ ವೃಕ್ಷಗಳನ್ನು ಅನ್ನುವ ಪದ ಬಳಕೆ ಮಾಡ್ತಾ ಇದ್ದೇನೆ ಅಂತಂದರೆ ಬಿ ಆರ್ ದರೂರ್ ಸಾಹೇಬರು ಎಂಥ ತ್ಯಾಗಿಗಳಾಗಿದ್ದರು ಅಂತಂದರೆ ಎಂಥ ನಿಸ್ವಾರ್ಥ ವ್ಯಕ್ತಿಗಳಾಗಿದ್ದರು ಅಂತಂದರೆ ಎಲ್ಲಕ್ಕಿಂತ ಆಶ್ಚರ್ಯ ಏನು ಅಂತಂದ್ರೆ ಬಹಳ ನನಗೆ ದೊಡ್ಡ ಆಶ್ಚರ್ಯಕರವಾಗಿರ್ತಕ್ಕಂಥ ಸಂಗತಿ ಏನು ಅಂತಂದರೆ ಬಿ ಆರ್ ದರೂರ್ ಸಾಹೇಬರ ಬಗ್ಗೆ ಯಾರು ಅವರನ್ನು ದ್ವೇಷ ಮಾಡ್ತಾ ಇದ್ರು ಬಹುಶಃ ಜಿನ್ನಪ್ಪಣ್ಣ ಹಾಸಿಗೆ ಅವರಿಗೆಲ್ಲ ಗೊತ್ತಿರ್ತದೆ ಯಾರು ದ್ವೇಷ ಮಾಡ್ತಾರೆ ಯಾರು ಅವರು ಶತ್ರುಗಳದಾರ ಯಾರು ಅವರನ್ನು ಸೈದ್ಧಾಂತಿಕವಾಗಿ ವೈಚಾರಿಕವಾಗಿ ವಿರೋಧ ಮಾಡ್ತಾರ ಅವರನ್ನೆಲ್ಲ ಪ್ರೀತಿಸುವಂತಹ ಅವರನ್ನೆಲ್ಲ ಅಪ್ಪಿಕೊಳ್ಳುವಂತಹ ಅವರನ್ನೆಲ್ಲ ಅಪ್ಪಿಕೊಳ್ಳುವಂತಹ ಅವರನ್ನು ತನ್ನಂತೆ ಮಾಡಿಕೊಳ್ಳತಕ್ಕಂತಹ ಪರುಷ ಶಕ್ತಿ ಅವರೆಲ್ಲ ಅಂತಿದ್ರು ಅವರ ಬಿ ಆರ್ ದೋರ್ ಸಾಹೇಬರು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿತ್ತು ಅಂತೇಳಿ ಅಂತಂದ್ರೆ ಅವರಲ್ಲಿ ಒಂದು ಪುರುಷತ್ವ ಅವರಲ್ಲಿ ಇತ್ತು ಅನ್ನೋದು ನಮಗೆ ತಿಳಿದು ಬರ್ತದೆ ಬಹಳ ನಿಮಗೆಲ್ಲ ಗೊತ್ತಿದೆ ಅವರಲ್ಲಿ ಯಾವ ಬಲ ಇತ್ತು ಅಂಥೇಳಿ ಯಾವ ಬಲ ಇತ್ತು ಹಣ ಬಲ ಜಾತಿ ಬಲ ಅಧಿಕಾರದ ಬಲ ಬೇರೆ ಬೇರೆ ತೋಳ ಬಲ ಈ ಯಾವ ಬಲಗಳು ಇರಲಿಲ್ಲ ದರೂರ್ ಸಾಹೇಬರು ಅತ್ಯಂತ ಸಾಮಾನ್ಯನಾಗಿ ಹುಟ್ಟಿ ಅಸಾಮಾನ್ಯನಾಗಿ ಬೆಳೆದಿರತಕ್ಕಂಥ ಬಿ ಆರ್ ದರೂರ್ ಸಾಹೇಬರು ಬಹುಶಃ ದೊಡ್ಡ ದೊಡ್ಡ ನಾಯಕರನ್ನು ಅವರ ವಿರುದ್ಧ ನಿಂತ ಅವರು ಗೆಲ್ತಾ ಇರಲಿಲ್ಲ ದೊಡ್ಡ ದೊಡ್ಡ ನಾಯಕರ ವಿರುದ್ಧ ತಮ್ಮ ಅತ್ಯಂತ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿಯನ್ನು ನಿಲ್ಲಿಸಿ ಗೆಲ್ಲಿಸ್ತಾ ಇದ್ರು ನಾಯಕರನ್ನು ರಚಿಸ್ತಾ ಇದ್ರು ನಾಯಕರನ್ನು ತಯಾರಿಸ್ತಾ ಇದ್ರು ನಾಯಕರ ನಾಯಕ ಮಹಾನಾಯಕ ಬಿ ಆರ್ ದರೂರ್ ಸಾಹೇಬರು ನಮಗೆಲ್ಲ ಇವತ್ತಿನ ರಾಜಕಾರಣಕ್ಕೂ ಕೂಡ ಮಾದರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿ ಮತ್ತು ಆಧಾರದಿಂದ ಈ ಮಾತುಗಳನ್ನು ಹೇಳಿ ಬಹುಶಃ ಈ ವೃತ್ತಿ ಜೀವನದೊಳಗೆ ನಾನು ಸತ್ಯವಾಗಿಯೂ ಹೇಳ್ತಾ ಇದ್ದೇನೆ ನಾನು ಅತ್ಯಂತ ಸಾಮಾನ್ಯನಾಗಿರ್ತಕ್ಕಂಥ ವಿದ್ಯಾರ್ಥಿ ಮತ್ತು ಮನೆಯಲ್ಲಿಯೂ ಕೂಡ ಇನ್ನೇನು ಮನೆಯಲ್ಲಿ ಎಲ್ಲರೂ ಅಣ್ಣಂದಿರು ಅವರೆಲ್ಲ ಕಲಿತಾ ಇದ್ರು ನೀನು ಸ್ವಲ್ಪ ಅಷ್ಟೇ ಹೋಗೋದು ಬರೋದು ಮಾಡು ಎಷ್ಟು ಕಲಿ ಇನ್ನೇನು ಮನೆಯೊಳಗನ ಇರು ಅನ್ನೋ ಲೆಕ್ಕಕ್ಕೆ ಇತ್ತು ನಾನು ಪ್ರಾಥಮಿಕ ಶಾಲೆ ಮುಗಿಸ್ಕೊಂಡು ಪ್ರೌಢಶಾಲೆ ಮುಗಿಸ್ಕೊಂಡು ಪದವಿ ಪೂರ್ವ ಶಿಕ್ಷಣಕ್ಕೆ ನಾನು ಇಲ್ಲಿ ಬಂದೆ ನಮ್ಮ ಬಿ ವಿ ಮುಗುಳಿಯಾಳ್ ಸರು ಬಹುಶಃ ನಾನು ಪ್ರತ್ಯಕ್ಷವಾಗಿ ಆರ್ ಎಚ್ ಎಸ್ ಐ ಎಸ್ ಸರ್ ಕಲಿಸಿಲ್ಲ ಆದರೆ ಈ ಏನು ಕಲಿಸದೇ ಇರತಕ್ಕಂಥ ಏನು ಶಿಕ್ಷಕರು ಇಲ್ಲೇನು ಆಗಿ ಹೋಗಿದ್ದಾರೆ ಇಲ್ಲಿ ದುಡಿದಿದ್ದಾರೆ ಅವರೆಲ್ಲವೂ ದಟ್ಟವಾದಂಥ ಪ್ರಭಾವ ಅವ್ರು ಬಂದರು ಅಂತಂದರೆ ನಮಗೇನು ಅನಿಸ್ತಿತ್ತು ಸರ್ ನರಗುನ್ ಸರ್ ನನಗೇನು ಅನಿಸ್ತಿತ್ತು ಆಗ ಅಂತಂದರೆ ನಾವು ಈ ಒಂದು ಯೂನಿವರ್ಸಿಟಿ ಒಳಗೆ ಯಾಕಂದ್ರೆ ನಾವು ಏನೂ ನೋಡಿರ್ತಕ್ಕಂಥ ಹೊರ ಜಗತ್ತು ನೋಡಿದವರಲ್ಲ ನಾವು ಅವರೆಲ್ಲ ಬಂದವರು ಕೆ ಎಸ್ ಬಗ್ಗೆ ಪಿ ಎಸ್ ಐ ಬಗ್ಗೆ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಬೇಕು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು ಅಂಥೇಳಿ ನಮ್ಮ ಇತಿಹಾಸವನ್ನು ಬೋಧಿಸ್ತಕ್ಕಂಥ ನಮ್ಮ ಗುಡುಡಿಗೆ ಸರು ಮತ್ತು ಕಲ್ಚಿಮಡ್ ಸರು ಏನು ಆಕರ್ಷಕವಾಗಿರ್ತಕ್ಕಂಥ ವಿಷಯಗಳನ್ನು ತುಂಬ ನಮಗೆ ಹೊಸದನ್ಸೋದು ಏನು ವಿಚಿತ್ರ ಪುಳಿಕಿತಾಗಿದ್ವು ನಮಗೇನು ಗೊತ್ತೇ ಇಲ್ಲ ಆ ಶಬ್ದಗಳೇ ಏನೂ ಗೊತ್ತಿಲ್ಲ ಅಂಥ ಸಂದರ್ಭದಲ್ಲಿ ಅವುಗಳನ್ನೆಲ್ಲ ಹೇಳ್ತಾ ವಿಶೇಷವಾಗಿ ನಮ್ಮ ಡಾಕ್ಟರ್ ವಿ ಎಸ್ ಮಳೆಯವರು ಆರ್ ಬಿ ಚಿಲ್ಮಿ ಸರು ಅವರು ಕನ್ನಡದ ಬೀಜಗಳನ್ನು ನಮಗೆ ಗೊತ್ತಾಗಲ್ದಂಗೆ ನಾವು ಅಲ್ಲಿ ಏನೋ ಹಾಕಿದರೆ ನಮ್ಮ ಎದೆ ಹೊಲದೊಳಗೆ ಬಿತ್ತಿದ್ರೆ ಬೀಜ ಬೆಳೆಯದೇ ಇರತಕ್ಕಂಥ ವಾತಾವರಣ ಸರ್ ಏನು ಮಾಡೋರು ಸಾವಕಾಶ ಅಂತ ಅಂತವಾಗಿ ಪುಟ್ಟ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡೋದು ಅವುಗಳನ್ನು ನಮಗೆ ನಮ್ಮನ್ನು ಅದರಲ್ಲಿ ತೊಡಗಿಸಿಕೊಳ್ಳೋದು ಅವಾಗ ಅದರ ರುಚಿ ಹೆಚ್ಚಿ ಅದರ ಸುಗಂಧವನ್ನು ನಮಗೆ ತಾಗಿಸಿ ಹಾಗೆ ನಮ್ಮನ್ನು ಮುನ್ನಡೆಸ್ತಾ ಬಂದರು ಬರ್ತಾ ಅದರ ರುಚಿ ಹತ್ತಿ ನಾನು ಒಂದು ಒಳ್ಳೆಯ ಅಂಕಗಳನ್ನು ಪಡ್ಕೊಂಡು ಕನ್ನಡ ಭಾಷಾ ಶಿಕ್ಷಕನಾಗಿ ಸೇವೆ ಸಲ್ಲಿಸುವ ಸೌಭಾಗ್ಯ ಅದಾದ ನಂತರ ಅಷ್ಟಕ್ಕೆ ನಿಂತಿತ್ತು ಅಂದರೆ ಇವತ್ತಿನ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೀತಾ ಇರಲಿಲ್ಲ ಒಳ್ಳೆಯ ನಮ್ಮನ್ನು ಸಂಸ್ಕಾರ ನೀಡಿ ನಮ್ಮನ್ನ ಮುನ್ನಡೆಸಿದರು ಇಷ್ಟಕ್ಕೆ ಆದರೆ ನಾನು ಇವತ್ತು ಇಲ್ಲಿ ಬಂದು ನಿಂತು ಮಾತಾಡುವಂಥ ಪ್ರಸಂಗ ಬರ್ತಿರ್ಲಿಲ್ಲ ಮತ್ತೆ ಅವರ ಸಾನ್ನಿಧ್ಯದೊಳಗೆ ಸಾಮೀಪ್ಯದೊಳಗೆ ನಾವು ಸತತವಾಗಿ ಇರುವುದರ ಮೂಲಕವಾಗಿ ಗುರುಗಳು ನನಗೆ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸಿದರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನವನ್ನು ನೀಡಿ ಆ ಮೂಲಕ ಅನೇಕ ಚಟುವಟಿಕೆಗಳನ್ನು ಇಲ್ಲಿಯೂ ಕೂಡ ನಾವು ನಾಟಕೋತ್ಸವ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ತದನಂತರದೊಳಗೆ ನಾನು ಶಿಕ್ಷಣ ಸಂಯೋಜಕನಾಗಿ ಸೇವೆ ಸಲ್ಲಿಸಿ ಮುಖ್ಯೋಪಾಧ್ಯಾಯನಾಗಿ
ಬಡ್ತಿಯನ್ನು ಹೊಂದಿ ಇವತ್ತು ಸರ್ಕಾರಿ